Praise the Lord, Hallelujah, Stotra, Stotra, Stotra. കർത്തനാദി പവിത്രവാദ നാമക്കെ മഹിമയുണ്ടാകലി. 2024 ഇസ്വേ ജാനുവരി തിങ്കളു 11 താരീഖു ഗുരുവാര ബെളുകെ കർത്തന പവിത്രവാദ പാദ സമൂഹത്തിൽ നാം എല്ലാവരും കൂടി വന്നു കർത്തനെ സ്തുതിച്ച് കൊണ്ടാടുവതക്കാകി ദേവരു നമ്മ ജീവമാതലി കൊട്ട ഈ ഒള്ളെ അവകാശക്കാകി നാവ് ദേവരെന്ന് സ്തുതിസോണ ദേവരും നാവ് കൊണ്ടാടണ. ഹോദരാത്രിയല്ലിയു അഹലല്ലിയു കർത്തരു നമ്മന് കായത് കാപ്പാടിയതിക്കായി സ്തോത്ര സ്തോത്ര സ്തോത്ര. ആമേൻ പ്രിയരെ, ആമേൻ. നാവ് സ്തുതിസോണ. നനവനവേ യഹോവനെന്ന് കൊണ്ടാടു. നനന്തരകവേ ആത്തന പവിത്ര നാമവെന്ന് കൊണ്ടാടു. നനമനവേ യഹോവനെന്ന് കൊണ്ടാടു. ആത്തിന് മാടിരുവ ഉപകാരങ്ങളല്ലി ഒന്നു മറത്തുവിടബേട. ദേവരു മാടിരുവ ഉപകാരങ്ങളെല്ലാം ഒന്ന് നനസുത്ത. നാവ് കർത്തനെ സ്തുതിസുത്ത കൊണ്ടാടോണം. ആത്തനെ ഗണപ്പെടുത്തുക. ദേവക്ക് സ്തോത്രമാകലി. ആമേൻ. പ്രിയരെ, സ്തോത്ര. ആത്തന ദയക്കാകി സ്തോത്രം മാറി. ആത്തന കന്യകരക്കാകി സ്തോത്രം മാടി. ആത്തന പ്രീതിക്കാകി സ്തോത്രം മാടി. ആത്തന ഒതുകിച്ചിരുവ എല്ലാ ഒതുകിച്ചിരിക്കായി സ്തോത്രം മാടി. ഹാഗെ ആമേൻ. എല്ലാ ആമേൻ ഒള്ളേത്തനങ്ങൾക്കാകിയോ കർത്തനെ നാവ് സ്തുതിച്ചു. ആമേൻ. ബഹള ഒള്ളേതാകിതെ, ബഹള ഒള്ളേതാകിതെ. ദേവർക്ക് സ്തോത്രമാകലി. പ്രിയരെ, ആമേൻ. 40 കീർത്തനത്തിൽ ഈ പ്രകാരമായി വരുന്നതാരെ. ആമേൻ. നാനു യഹോവിനി ഹൊസ്കര. ആമേൻ. നിരീക്ഷിസിയേ നിരീക്ഷിച്ചതനു. ആത്തനു നന്ന. ആമേൻ. മുറകെ കിവി കൊട്ടു ലക്ഷിച്ചതനു, ലക്ഷിച്ചതനു. നന്നു നാശനത ഗുണ്ടീന്തലു എത്തിയതനു. ആമേൻ. കസനിന്ദ നനനു തെഗതു ബണ്ടയമേലെ നില്ലിസി. നാനു ദൃഢവാഗി ഹെച്ചിടുവന്തേ മാറിതനു. ആത്തനു നന്ന ബായല്ലി നൂതന കീർത്തനമെന്നു കൊട്ടിതാനെ. അതു നന്ന ദേവര സ്തോത്രവേ. ആത്തന ആമേൻ മകത്കാര്യങ്ങളെന്നു നോടിത അനേകരു ഭയഭക്തിയുള്ളവരാകി യഹോവനല്ലി ആമേൻ നമ്പിക്കേടുവേരു. സ്തോത്ര. നാവ് പ്രാർത്ഥനയും മാടോണ. നമ്മെന്ന് ഹെച്ചാകി പ്രീതിസുവ നമ്മ തന്തിയാകിരുവ ദേവരെ. കർത്തനെ ആശീവസിൽപ്പെട്ടിരുവ. ഒള്ളേ സമയക്കാകി സ്തോത്ര. കർത്തന പവിത്രപാദ സമൂഹത്തിൽ ഇവത്തു പ്രാർത്ഥനയിൽ നാവ് ബരുത്തേനെ. കർത്തനെ നമ്മ ജൊതയിൽ സേരി പ്രാർത്ഥിസുവ. പ്രതിയൊബരനു ആദരിസി ബലപ്പെടുത്തി നമ്മ കൃപയിന്ത തുമ്പിസി ദാരിയടിച്ചു സ്വാമി. കണ്ണീരിന കാലകളല്ലി ഇക്കിട്ടിന വേളകളല്ലി സഹായത കസ്തുവെന്ന് ചായസി ബലപ്പെടുത്തുക. ആതനെ ഇവത്തു എല്ലാ രോഗശക്തികളും രോഗബന്ധനങ്ങളും യേശുവിനെ നാമത്തിൽ വിട്ടുപോകുവന്നേ. പ്രാർത്ഥനയെ മാറിത്തനെ. ആമേൻ. സൈത്താന ക്രിയകളും ആമേൻ ലയവാകലി. പ്രോപ്പർട്ടി സംബന്ധമായി പ്രോപ്പർട്ടി മാറുവതക്കാകി ആവശ്യപ്പെടുവർക്ക് ഈവത്തു ദാരി ഓപ്പൺ ആകലി. കർത്താവെ നീ ഒന്ന് അത്ഭുതമാടപ്പ. ആമേൻ. അതേപ്രകാരമാകി ആമേൻ. ബാക്ക് പെയിനു സ്പൈനൽ കോഡ് സംബന്ധമാകിരുവ രോഗ കളകടെ ആമെ കുത്തുകൊള്ളക്കാകല്ല. ആമേൻ. ആത്തരവാകി കഷ്ടപ്പെടുവർക്കു യേശു സ്വാമി വിടുകട കൊടുത്തായതേ. ഇമ്മ്യൂണിറ്റി ഇംബാലൻസ് ആകിരുവരു. ഇമ്മ്യൂണിറ്റി സംബന്ധമാകിരുന്ന രോഗങ്ങളും യേശുവിനെ നാമതിരി സൗഖ്യമാകലി. യേശുവിനെ നാമതിരി ആശീർവാദം കൊണ്ടു വിടുകടെ കൊണ്ടു ആരോഗ്യ കംപ്ലീറ്റ് ആകലി എന്ന് പ്രാർത്ഥിച്ചു. ബ്ലഡ് പ്രഷറുകൾ നീങ്ങലി. ആമേൻ. മത്തെ ആമേൻ. എല്ലാ ഹെഡ് ഏക്കുകളും നോർമലാകലി. ബ്ലഡ് ആമേൻ കൗണ്ടിങ് നോർമലാകലി. എല്ലാ ഹൃദയത ഭാരങ്ങളും നീങ്ങി മനസ്സ് സംബന്ധം സ്വസ്ഥമാകലി. ആമേൻ. മക്കൾ അഡ്മിഷനുക്കാകി കായത്തായിരുവർക്കു അഡ്മിഷൻ സിക്കലി.
ಕರ್ತಾವೆ, ನಿಮ್ಮ ದಯೆಯು ಕೃಪೆಯು ನಿಮ್ಮ ಮಕ್ಕಳ ಮೇಲೆ ಉಂಟಾಗುವಂತೆ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಆಮೇನ್. ಎಲ್ಲ ಕಡೆ ಸ್ವಾರ್ಥ ಸಾರ್ಥ ಇರುವ ದೇವರ ದಾಸಿದಾಸರಿಗಾಗಿ ಸ್ತೋತ್ರ. ಅವರನ್ನು ಬೆಲೆಪಡಿಸು. ನಾಳೆ ನಡೆಯುವ ಸಭಾರಾಧನೆಗಳು ಆಶೀರ್ವಾದ ಮಾಡು ಸ್ವಾಮಿ. ನಿಮ್ಮ ಕರೆದಲ್ಲಿ ಸಂಪೂರ್ಣವಾಗಿ ತಗಿಸಿ ಒಪ್ಪಿಸಿಕೊಡ್ತೇನೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುಕ್ರಿಸ್ತನ ಮುತ್ತುನಾಮದಲ್ಲಿ ತಂದೆ. ಪ್ರಿಯರೇ, ಕರ್ತರು ನಮ್ಮೆಲ್ಲಾವರನ್ನು ಆಶೀರ್ವಾದ ಮಾಡಲಿ. ಆಮೇನ್. ನಾಳೆ ಇಂಡಿಯನ್ ಟೈಮ್ ಬೆಳಗ್ಗೆ 8:00 ನಮ್ಮ ಸಭಾರಾಧನೆಗಳು ಪ್ರಾರಂಭವಾಗುತ್ತದೆ. ಪ್ರಾರ್ಥನೆಯಿಂದ ಅದರಲ್ಲಿ ಪಾಲ್ಗೊಳ್ಳರಿ. ಸ್ತೋತ್ರ. ಇವತ್ತು ಚಿಂತಕಾಯಿ ಇಬ್ರಿಯ ಪತ್ರಿಕೆ 7:25. ಆದ ಕಾರಣ ಆತನು ತನ್ನ ಮೂಲಕ ದೇವರ ಬಳಿಗೆ ಬರುವವರನ್ನು ಆಮೇನ್ ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ. ಅವರಿಗೋಸ್ಕರ ವಿಜ್ಞಾಪನ ಮಾಡುವುದಕ್ಕೆ ಯಾವಾಗಲೂ ಆಮೇನ್ ಬದುಕುವನಾಗಿದ್ದಾನೆ. ಪ್ರಿಯರೇ, ಪ್ರಿಯಪತ್ರೆಯಲ್ಲಿ ಬರೆದಿರುವ ಪ್ರಕಾರ ಯೇಸುಕ್ರಿಸ್ತನ ಮೂಲಕವಾಗಿ ದೇವರತ್ರ ಬರುವವರೆಗೂ ಪರಿಪೂರ್ಣವಾದ ರಕ್ಷಣೆಯು ಉಂಟು. ಮತ್ತೆ ಅವರಿಗಾಗಿ ಪಕ್ಷವಾದವನ್ನು ಮಾಡಿಕೊಳ್ಳುವುದಕ್ಕಾಗಿ ಆಮೇನ್ ವಿಜ್ಞಾಪನೆಗಳನ್ನು ಮಾಡುವುದಕ್ಕಾಗಿ ಆತನು ಸದಾಕಾಲವು ಜೀವಂತವಾಗಿದ್ದಾನೆ. ದೇವರ ಸ್ತೋತ್ರವಾಗಲಿ. ಆಮೇನ್. ನೋಡಿ, ನಾವು ಯೇಸು ಕ್ರಿಸ್ತನತ್ರ ಬರುವಾಗ ನಮ್ಮ ಜೀವನದಲ್ಲಿ ಏನಾಗುತ್ತದೆ? ಒಂದು ಮನುಷ್ಯ ಪಾಪಿಯಾಗಿ ಯೇಸು ಕ್ರಿಸ್ತನತ್ರ ಬಂದರೆ ಭಾವಭಾರದಿಂದ ಅವನು ನರಳಾಡ್ತಾ ಇರ್ತಾರೆ. ಪಾಪವು ಅವನ ಹೃದಯದಲ್ಲಿ ಚುಚ್ಚುತ್ತಾ ಇರ್ತದೆ. ಪಾಪ ಪರಿಹಾರಕ್ಕಾಗಿ ಅವನ ಏನು ಮಾಡಿದಿರಲಿಲ್ಲೂ ಅವನ ಪಾಪವು ಅವನ ಶರೀರದಿಂದ ಅವನ ಹೃದಯದಿಂದ ಹೋಗು ಅವನ ಹೃದಯದಿಂದ ಅವನ ಮನಸ್ಸಿನಿಂದ ಹೋಗುವುದಿಲ್ಲ, ಅವನ ಜೀವನದಿಂದ ಹೋಗುವುದಿಲ್ಲ. ಈ ರೀತಿಯಲ್ಲಿ ಇರುವ ಮನುಷ್ಯ ಅವನಿಗೋಸ್ಕರವಾಗಿ ಜೀವನ ಕೊಟ್ಟ ಯೇಸುವನ್ನು ನಂಬುವಾಗ, ದೇವರ ಸ್ತೋತ್ರವಾಗಲಿ, ಅವನ ಪಾಪವು ಪೂರ್ಣವಾಗಿ ಕ್ಷಮಿಸಲ್ಪಡ್ತಾರೆ. ಅರ್ಥವಲ್ಲ. ಆಮೇನ್. ಸಮರಿಯಕಾರಿಯ ಪಾಪವು, ಚಕ್ಕಾಯಿಯ ಪಾಪವು, ಆಮೇನ್ ಪೌಲನ ಪಾಪವು ಎಲ್ಲ ಯೇಸು ಹತ್ರ ಬಂದ ತಕ್ಷಣ ಪೂರ್ಣವಾಗಿ ನೀಗಿಸಲ್ಪಟ್ಟರು, ಪೂರ್ಣವಾಗಿ ನೀಗಿಸಲ್ಪಟ್ಟರು. ಆಮೇನ್. ಆತನ ಕಡೆಗೆ ತಿರುಗಿಕೊಳ್ಳುವರ ಪಾಪಗಳು ಪರಿಪೂರ್ಣವಾಗಿ ನೀಗಿಸುವುದಕ್ಕೆ ಆತನ ಶಕ್ತನಾಗಿದ್ದಾರೆ. ಆಮೇನ್. ಈ ಪಾಪದ ವಿಷಯ ಮಾತ್ರವಲ್ಲ, ಆಮೇನ್ ಶಾಪವು, ರೋಗವು, ಆಮೇನ್ ಎಲ್ಲ ರೀತಿಯಲ್ಲಿ ಇರುವ ಆಮೇನ್ ಕಷ್ಟದಿಂದ ಪೂರ್ಣವಾಗಿ ಬಿಡಿಸುವುದಕ್ಕಾಗಿ ಆತನ ವಿಜ್ಞಾಪನೆಗಳು ಮಾಡುತ್ತಾ ಸದಾಕಾಲವು ತಂದೆಯ ಬಳಿಯಲ್ಲಿದ್ದಾರೆ. ಪ್ರಿಯರೇ, ಬರ್ತಲೋಮಾಯಿ ಕಣ್ಣಿಲ್ಲ, ಪೂರ್ಣವಾಗಿ ಕಣ್ಣು ಹೋದವನು ಯೇಸುವಿನ ನಾಮವನ್ನು ಕೂವಿ ಕರೆದಾಗ ಕಣ್ಣುಗಳು ಎರಡು ಪೂರ್ಣವಾಗಿ ವಾಪಸ್ ಸಿಕ್ತು. 12 ಕಾಲ ರಕ್ತ ಕುಸುಮ ಕಾಯಿಲೆಯಿಂದ ಆಮೆ ನರಳಾಡಿದವರು ಯೇಸುವಿನ ಮುಟ್ಟಿದ ಕೂಡಲೇ ಪೂರ್ಣ ಸೌಖ್ಯ ಉಂಟಾಯಿತು. 32 ಕಾಲ ಆಮೇನ್ ಪಾರ್ವೈಸ್ ಆಗಿ ಬಿತ್ತಿದವನು ಪೂರ್ಣ ಬಿಡುಗಡೆ ಉಂಟಾಯಿತು. ಈ ರೀತಿಯಲ್ಲಿ ರೋಗದಿಂದ ಪೂರ್ಣವಾದ ಬಿಡುಗಡೆ ಯೇಸು ಮೂಲಕವಾಗಿ ಉಂಟು. ಪಾಪದ ಆಮೇನ್ ಇಂದ ಬಿಡುಗಡೆ ಉಂಟು. ಶಾಪವು ಆಮೇನ್ ಪಾಪ ಮಾಡಿದ ಮೂಲಕವಾಗಿ ಮನುಷ್ಯನ ಮೇಲೆ ಬಂದ ಶಾಪಕ್ಕಾಗಿ ಆತನ ಶಿಲುಬೆ ಮೇಲೆ ಸ್ವಂತ ಜೀವ ಕೊಟ್ಟಿದ್ದಾರೆ. ಆಮೇಲೆ ಅದು ನಂಬುವವರಿಗೆಲ್ಲ ಶಾಪದಿಂದಲೂ ಮೋಚನ ಉಂಟು, ಪೂರ್ಣ ವಿಮೋಚನೆ. ಈ ರೀತಿಯಲ್ಲಿ
ದೇವರು ಸ್ತೋತ್ರ ನಮ್ಮನ್ನು ನಮ್ಮ ಜೀವನವನ್ನು ನಂಬಿಕೆ ಮೂಲಕವಾಗಿ ಎಲ್ಲ ಕಷ್ಟಗಳಿಂದ ಎಲ್ಲ ರೋಗಗಳಿಂದ ಎಲ್ಲ ಶಾಪಗಳಿಂದ ಎಲ್ಲ ಪಾಪಗಳಿಂದ ಎಲ್ಲ ಸೈತಾನ ಕಟ್ಟುಗಳಿಂದ ಎಲ್ಲ ಹೋರಾಟಗಳಿಂದ ಪೂರ್ಣವಾಗಿ ಪರಿಪೂರ್ಣವಾಗಿ ರಕ್ಷಿಸೋದಕ್ಕಾಗಿ ಆತನು ಶಕ್ತನಾಗಿದ್ದಾರೆ. ಆಮೇನ್. ಪೂರ್ಣ ರಕ್ಷಣೆ, ಪರಿಪೂರ್ಣ ರಕ್ಷಣೆ. ಆಮೇಲೆ ಆಮೇನ್. ಮತ್ತೆ ಆತನು ತಂದೆಯ ಬಳಿಯಲ್ಲಿ ವಿಜ್ಞಾಪನೆಗಳು ಮಾಡಿಕೊಂಡು ಸದಾ ಜೀವಂತವಾಗಿದ್ದಾರೆ ಮಹಾಯಾಜಕರಾಗಿ. ಪುನಃ ಮನುಷ್ಯರಿಗಾಗಿ ವಿಜ್ಞಾಪನೆಗಳನ್ನು ಮಾಡುತ್ತಾ ಆಮೇನ್ ಆಮೇನ್ ನಮ್ಮ ಆಮೇನ್ ನಮ್ಮ ಜೀವನಕ್ಕೆ ಸಹಾಯವಾಗಿ ನಮ್ಮ ಕರ್ತನಾದ ಯೇಸುಕ್ರಿಸ್ತನು ತಂದೆಯ ಬಳಿಯಲ್ಲಿ ನಿಂತಿದ್ದಾರೆ. ಅದರಿಂದ ಈ ದಿನಗಳಲ್ಲಿ ಈ ವಾಕ್ಯವು ಆಮೇಲೆ ನಮ್ಮ ಹೃದಯದ ಒಳಗಡೆ. ಆದ ಕಾರಣ ಆತನು ತನ್ನ ಮೂಲಕ ದೇವರ ಬಳಿಗೆ ಬರುವವರನ್ನು ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ. ಅವರಿಗೋಸ್ಕರ ವಿಜ್ಞಾಪನ ಮಾಡುವುದಕ್ಕೆ ಆಮೇನ್ ಮಾಡುವುದಕ್ಕೆ ಯಾವಾಗಲೂ ಆಮೇನ್ ಬದುಕುವನಾಗಿದ್ದಾನೆ. ಯಾವಾಗಲೂ ಆತನು ಬದುಕುವನಾಗಿದ್ದಾನೆ. ಈ ವಾಕ್ಯಗಳ ಮೂಲಕವಾಗಿ ದೇವರು ನಮ್ಮೊಬ್ಬೊಬ್ಬರನ್ನು ಆಶೀರ್ವಾದ ಮಾಡಲಿ. ಆಮೇನ್. ದೇವರು ನಮ್ಮ ಜೀವನದಲ್ಲಿ ಅದ್ಭುತ ಕಾರ್ಯಗಳು ಮಾಡುತ್ತಾರೆ, ಸೂಜ ಕಾರ್ಯಗಳು ಮಾಡುತ್ತಾರೆ, ಆಮೇನ್ ವೀರ್ಯ ಕೃತ್ಯಗಳು ಮಾಡುತ್ತಾರೆ. ಸ್ತೋತ್ರ. ಆಮೇನ್. ವಿ ಆರ್ ಬ್ಲಸ್ಡ್, ವಿ ಆರ್ ರಿಯಲಿ ಬ್ಲಸ್ಡ್, ವಿ ಆರ್ ಆಮೇನ್ ರಿಯಲಿ ಬ್ಲಸ್ಡ್ ಆ್ಯಂಡ್ ಆಮೇನ್ ಹೈಲಿ ಫೇವರ್. ಗಾಡ್ ಬ್ಲೆಸ್ ಯು.